ಸೌಲಭ್ಯ ಅಂಗವಾಗಿ ನನ್ನ ಶುಭಾಶಯಗಳು. ಮೊದಲಿಗೆ ಈ ದಿನ ನನಗೆ ಕೊಟ್ಟಿರುವ ಸಬ್ಜೆಕ್ಟ್ ಅಂದರೆ ಭಾರತೀಯ ಮತ್ತು ಆಫ್ರಿಕಾ ದೇಶದಲ್ಲಿ ಬಳಸುವ ತಾಡನವಾದ್ಯಗಳ ಬಳಕೆಯಲ್ಲಿರುವ ಸಾಮ್ಯತೆ ಮತ್ತು ವ್ಯತ್ಯಾಸ ಅನ್ನೋದು. ಮೊದಲನೇದಾಗಿ ನನ್ನ ಪೂಜ್ಯ ಗುರುಗಳಿಗೂ, ತಂದೆ ತಾಯಿಗಳಿಗೂ ಮತ್ತು ಈ ದಿನ ನಿಮ್ಮ ಮುಂದೆ ಈ ವಾದ್ಯವನ್ನೆಲ್ಲ ಇಟ್ಟು ನನ್ನ ಸೋದಾಹರಣ ಭಾಷಣ ಮಾಡುವುದಕ್ಕೆ ಕಾರಣರಾದ ನಮ್ಮ ಯಜಮಾನರು, ಅವರಿದೆಲ್ಲ ಕೊಡದೆ ಹೋದರೆ ನಾನೇನು ನಿಮಗೆಲ್ಲ ತೋರ್ಸೋಕ್ಕಾಗ್ತಿರ್ಲಿಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಹೀಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್. ಅವರಿಗೂ ಮತ್ತು ಇಲ್ಲಿ ನನ್ನ ಸೋದಾಹರಣ ಭಾಷಣ ಮಾಡೋದಕ್ಕೆ ಅವಕಾಶ ಕೊಟ್ಟಂಥ ಟಿ ಸುಧೀಂದ್ರನಿಗೂ ಮತ್ತು ಇಲ್ಲಿ ನೆರೆದಿರತಕ್ಕಂಥ ವಿದ್ವಾನ್ ಮಣಿಗಳಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರವನ್ನು ಅರ್ಪಿಸಿ ನನ್ನ ಈ ಚಿಕ್ಕ ಸೋದಾಹರಣ ಭಾಷಣ ಮಾಡ್ತೀನಿ. ಈಗ ಒಂದು ಹೇಳಬೇಕಾದ್ರೆ ಚಾಪೆ ಕೆಳಗೆ ನುಸಿಯೋದು ಅಂತಾರೆ. ನಮ್ಮ ಸುಧೀಂದ್ರ ಇಂಥ ದೊಡ್ಡ ಸಬ್ಜೆಕ್ಟ್ ಕೊಟ್ಬಿಟ್ಟು ಚಾಪೆ ಒಳಗೆ ನುಸಿಟ್ಟ. ನಾನೇನು ಮಾಡಿದೆ, ಅದಕ್ಕಾಗಿ ನಾನು ರಂಗೋಲಿ ಕೆಳಗೆ ನುಸಿತೀನಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಇವಾಗ ಏನು ಮಾಡಿದ್ದೀನಿ ಇದೆ, ಆಫ್ರಿಕಾ ಖಂಡ ಮತ್ತು ನಮ್ಮ ಭಾರತ ದೇಶ ತಗೊಂಡ್ರೆ ತಾಡನವಾದಿಗಳು ಅನೇಕ ಇದೆ, ಅದನ್ನೆಲ್ಲ ಮಾಡಬೇಕಾದ್ರೆ ನಂಗೆ ಇಡೀ ದೇಶ ಒಂದು ಪೂರಾ ದಿನ ಬೇಕು, ಅದನ್ನೆಲ್ಲ ಹೊತ್ಕೊಂಬರಕ್ಕೆ ಇಷ್ಟೇ ಸಾಲ್ದು, ಅದನ್ನೆಲ್ಲ ಎಲ್ಲಿ ಇಡಲಿ. ಅದಕ್ಕೆ ನಾನೇನು ಮಾಡಿದೆ, ಯುಗಾಂಡ ದೇಶ ಆಫ್ರಿಕಾನ ಯುಗಾಂಡ ದೇಶ ತಗೊಂಡೆ. ಅದಕ್ಕೆ ಸಮಾನ ವಾದ್ಯ ಸ್ವಲ್ಪ ಸ್ವಲ್ಪ ಅದಕ್ಕೆ ಹೋಲುವಂಥ ನಗಾರಿ ತಗೊಂಡೆ, ನಮ್ಮ ದೇಶದ್ದು ತಗೊಂಡು ಅದ್ರ ಬಗ್ಗೆ ನಾನು ವ್ಯತ್ಯಾಸ ಸಮಾನತೆ ಎರಡು ಹೇಳೋದಕ್ಕೆ ಬಯಸ್ತೀನಿ. ಈ ದಿನ ನನಗೆ ಕೊಟ್ಟಿರುವ ಕಾಲಾವಕಾಶದಲ್ಲಿ ಆಫ್ರಿಕಾ ಮತ್ತು ಭಾರತ ದೇಶಗಳ ತಾಡನ ವಾದ್ಯಗಳ ಬಗ್ಗೆ ಹೇಳಲು ಬಹಳವಿದೆ. ಈ ದೇಶಗಳಲ್ಲಿ ಅನೇಕ ತರಹವಾದ ತಾಡನ ವಾದ್ಯಗಳಿವೆ, ಅದನ್ನೆಲ್ಲ ನಾನು ಹೇಳಬೇಕಾದರೆ ಇಡೀ ದಿನವೇ ಬೇಕು. ಹೀಗಾಗಿ ಈ ದಿನ ನಾನು ತೆಗೆದುಕೊಂಡಿರುವುದು ಪೂರ್ವ ಆಫ್ರಿಕಾದಲ್ಲಿನ ಯುಗಾಂಡ ದೇಶದ ಚರ್ಮದ ತಾಡನ ವಾದ್ಯಗಳು ಮತ್ತು ಇದಕ್ಕೆ ಸ್ವಲ್ಪ ಮಟ್ಟಿಗೆ ಹೋಲುವಂಥ ನಮ್ಮ ಭಾರತ ದೇಶದ ತಾಡನ ವಾದ್ಯವಾದ ನಗಾರಿ. ಮೊದಲಲ್ಲಿ ಸ್ವಲ್ಪ ಮಟ್ಟಿಗೆ ಈ ವಾದ್ಯಗಳ ಉಗಮದ ಬಗ್ಗೆ ತಿಳಿಸುತ್ತೀನಿ. ಜಗತ್ತಿನಲ್ಲೆಲ್ಲ ತಾಡನ ವಾದ್ಯಗಳ ಮಹತ್ವ ಅತಿ ದೊಡ್ಡದು. ಅನೇಕ ಮಾದರಿ ತಾಡನ ವಾದ್ಯಗಳನ್ನು ಕಾಣಬಹುದು. ಈಗ ಬಳಕೆಯಲ್ಲಿರುವ ತಾಡನ ವಾದ್ಯಗಳಿಗೆಲ್ಲ ಮೂಲ ಗ್ರಾಮೀಣ ಅಥವಾ ಜಾನಪದ ಪ್ರಪಂಚ. ಹಿಂದಿನ ಜನಾಂಗಕ್ಕೆ ತಾಡನ ವಾದ್ಯವು, ಅದರಲ್ಲೂ ಚರ್ಮದ ತಾಡನ ವಾದ್ಯಗಳು ಹುಟ್ಟಿದಾಗಿನಿಂದ ಸಾಯುವವರೆಗೂ ನೃತ್ಯಗಳಿಗೂ ಹಾಡುಗಾರಿಕೆಯಲ್ಲಿಯೂ ಯಕ್ಷಿಣಿ ಕಾರ್ಯಗಳಿಗೂ ದೇವತಾ ಕಾರ್ಯಗಳಲ್ಲಿಯೂ ಮತ್ತು ಎಲ್ಲ ಶುಭ ಕಾರ್ಯಗಳಿಗೂ ಅತಿ ಮುಖ್ಯವಾದ ವಾದ್ಯವಾಗಿತ್ತು ಮತ್ತು ಆಗಿದೆ. ನಾನಾ ತರಹದ ತಾಡನ ವಾದ್ಯಗಳು ಆಯಾ ದೇಶದ ಹವಾಮಾನಕ್ಕೆ ತಕ್ಕಂತೆ ಮತ್ತು ಸಿಗುವ ಪದಾರ್ಥಗಳಿಗೆ ತಕ್ಕಂತೆ ಉಗಮವಾಯಿತು. ಹೀಗೆ ಉಗಮವಾದ ವಾದ್ಯಗಳು ಆಕಾರದಲ್ಲಿಯೂ ನುಡಿಸುವಿಕೆಯಲ್ಲಿಯೂ ಗಾತ್ರದಲ್ಲಿಯೂ ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಮಾಡಲ್ಪಟ್ಟಿದೆ. ಇದಕ್ಕೆ ಮೂಲ ಪರಿಸರ ಮತ್ತು ಮಾನವ ಎಂದರೆ ತಪ್ಪಾಗಲಾರದು. ಲಯ ಎಂಬುದು ಅತಿ ಮುಖ್ಯವಾದದ್ದು. ಮಾನವನಲ್ಲಿ ಪ್ರಾಣಿಗಳಲ್ಲಿ ಜೀವಂತಗೊಳಿಸುವುದು ಹೃದಯ ಬಡಿತದ ಲಯ. ಈ ಪರಿಸರದಲ್ಲಿ ಕಾಣುವ ಪ್ರಾಣಿ ಪಕ್ಷಿಗಳು, ಗಿಡಮರಗಳು, ಮಳೆ, ಗಾಳಿ, ನೀರು ಇವುಗಳಲ್ಲಿ ಬರುವ ಶಬ್ದವನ್ನು ಅನುಕರಣ ಮಾಡುವುದು ಮತ್ತು ತನಗೆ ಕಾಣುವ ಸಿಗುವ ವಸ್ತುಗಳಿಂದ ನಾಚುಕ್ಕಿಲ್ಲದೆ ಮಾನವನು ತನಗೆ ತೋಚಿದ ಸಂಗೀತ ವಾದ್ಯಗಳನ್ನು ಮಾಡತೊಡಗಿದನು. ಹೇಗೆ ಅಂದರೆ ಎವಲ್ಯೂಷನ್ ಆಫ್ ಎನಿಥಿಂಗ್ ಫ್ಲೋಸ್ ಫ್ರಾಮ್ ಲೋ ಟು ಹೈ, ಕ್ರೂಡ್ ಟು ರಿಫೈನ್ಡ್ ವಿಥೌಟ್ ದ ಎಕ್ಸೆಪ್ಷನ್ ಆಫ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅನ್ನೋ ಹಾಗೆ. ಈಗ ನಿಮಗೆ ಥಳಥಳಿಸುವುದು ಸುಂದರವಾಗಿ ಕೆತ್ತನೆಗಳಿಂದ ಕಾಣುವ ಸಂಗೀತ ವಾದ್ಯಗಳು ಈ ಸ್ಥಿತಿಗೆ ಬರುವ ಕಾರಣ ಮನುಷ್ಯನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಅಥವಾ ದೇಶಕ್ಕೆ ಹೋಗುವುದು, ಉನ್ನತ ಶಿಕ್ಷಣ ಇವೆಲ್ಲ ಮಾನವನ ಬುದ್ಧಿ ಬೆಳವಣಿಗೆಗೆ ಮೂಲ ಕಾರಣವಾಯಿತು. ಇನ್ನು ನಾನು ಈ ದಿನದ ಸೋದಾಹರಣ ಭಾಷಣಕ್ಕೆ ಬರುತ್ತೀನಿ. ಮೊದಲನೆಯದಾಗಿ ಯುಗಾಂಡ ದೇಶದ ತಾಡನ ವಾದ್ಯಗಳು. ಅಲ್ಲಿ ಜನರ ಪ್ರಕಾರ ಲಯವು ನಮ್ಮಲ್ಲೇ ಇರುವುದು. ಮಗು
ಹೊಟ್ಟೆಯಲ್ಲಿ ಇರುವಾಗಲೇ ಹೃದಯ ಬಡಿತದ ಲಯ ಉತ್ಪತ್ತಿಯಾಗುತ್ತದೆ ಮತ್ತು ಮನುಷ್ಯನ ಮೈಯೆಲ್ಲ ತಾಳನವಾದನ. ಕಾಲು ನೆಲದ ಮೇಲೆ ತಟ್ಟಿದರೆ, ಚಪ್ಪಾಳೆ ತಟ್ಟಿದರೆ, ಕೈಯಿಂದ ಮೈ ತಟ್ಟಿದರೆ ಲಯ ಉಂಟಾಗುವುದು ಎಂದು ಅಭಿಪ್ರಾಯ. ಇನ್ನು ಕೆಲವರ ಅಭಿಪ್ರಾಯದ ಪ್ರಕಾರ ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ದೊಡ್ಡ ದೊಡ್ಡ ಕೂಜಿ ಮತ್ತು ಪಾತ್ರೆಗಳೆಂದು, ಇನ್ನು ಕೆಲವರು ಭೂಮಿ ದುಂದುಬಿ ಎಂದು. ಇನ್ನು ಸಮಾನತೆ ಮತ್ತು ವ್ಯತ್ಯಾಸಗಳೇನಿದೆ ನೋಡೋಣ. ಸಮಾನತೆ ಆಕಾರ ಒಂದೇ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಯುಗಾಂಡ ದೇಶದ ಪಾಕಿಸಿಂಹ ಎನ್ನುವ ತಾಡನವಾದ್ಯ. ಇದಕ್ಕೆ ಹೆಣದಿರುವ ಪ್ರಕಾರ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೇನು ಮಾಡಿದ್ದಾರೆ, ಮೇಲಿನ ಚರ್ಮ ಕೆಳಗಿನ ಚರ್ಮ ಅದೆರಡಕ್ಕೂ ಜೋಡಿಸಿದ್ದಾರೆ ಮತ್ತು ಒಂದೇ ಮರದಿಂದ ಮಾಡಿರೋದು. ಈ ಥರ ಹೆಣದಿರುವುದು ನಾನಾ ತರಹವಾಗಿ ಮಾಡ್ತಾರೆ. ಝೀಬ್ರಾ ಸ್ಕಿನ್ನಿಂದ ಬಿಳಿ ಕಪ್ಪು ಸೇರಿರುತ್ತೆ, ಅಂದರೆ ಬರೀ ಈ ಥರ ಹೀಗೆ ನಾನಾ ತರಹವಾದ ಚಿತ್ರ ಚಿತ್ರವಾಗಿ ಹೆಣೆಯೋದು ಅವರೇ ಅತಿ ಹೆಚ್ಚು ಕಾರ್ಯ ಇರೋದು ಹೇಳ್ಬೋದು. ಅದೇ ನಮ್ಮ ದೇಶದ ನಗಾರಿ, ಅದು ನಮ್ಮ ದೇಶದಲ್ಲೂ ಇದೆ, ಇದೇ ಸೈಜಿದ್ದು ಇದೇ ಥರದ ನಗಾರಿ ಇದೆ, ಅದು ನನಗೆ ಸಿಗಲಿಲ್ಲ. ಅದು ಇದನ್ನು ನೋಡಿದ್ರೆ ಅದನ್ನು ನೋಡೋಗೋದಿಲ್ಲ. ಆದರೆ ಈ ಹೆಣಿಕೆ ಅದರಲ್ಲಿಲ್ಲ, ಅದರಲ್ಲಿರೋದು ಈಗ ಕೆಳಗಡೆ ಕಾಣ್ತಿದೆಯಲ್ಲ ನಗಾರಿ, ಆ ಥರ ಹೆಣಿಕೆಯಲ್ಲಿರುತ್ತೆ. ಇದ್ರದ್ದು ನೋಡಿದ್ರೆ ಎಷ್ಟು ದೂರ ದೂರವಾಗಿ ಒಂದು ಕಬ್ಬಿಣದ ಸಲಾಕಿ ಎಲ್ಲ ಇದೆ. ಇದಕ್ಕೆ ಅದೊಂದೂ ಇಲ್ಲ, ಅದಿಲ್ಲದೆ ಮಾಡಿದ್ದಾರೆ. ಈ ವಾದ್ಯ ಅವರಿಗೆ ಅತಿ ಮುಖ್ಯವಾದದ್ದು. ಅನೇಕ ಆಕೃತಿಯಲ್ಲಿದ್ದು ನಾನಾ ಹೆಸರಿನಿಂದ ಕರೆಯಲ್ಪಡುತ್ತದೆ. ನಿಗದಿತ ಶ್ರುತಿ ಎಲ್ಲ ಧಾರ್ಮಿಕ ಕಾರ್ಯಗಳಲ್ಲಿಯೂ ಸುದ್ದಿ ಪ್ರಚಾರ ಮಾಡುವುದಕ್ಕಾಗಿಯೂ ಸಾಮೂಹ ನೃತ್ಯಕ್ಕೆ ಸಹಪಾಠಿಯಾಗಿಯೂ ಉಪಯೋಗಿಸುತ್ತಾರೆ. ಇದರಲ್ಲಿ ಹೊರಡುವ ಹೆಚ್ಚಿನ ನಾದಕ್ಕಾಗಿ ಹೊರಾಂಗಣದಲ್ಲಿ ಉಪಯೋಗಿಸುವ ವಾದ್ಯ. ನಗಾರಿ ಎಂಬುದು ಹೆಸರೇ ಹೇಳುವುದು, ಬಹಳ ಜೋರಾಗಿ ಶಬ್ದ ಮಾಡುವ ತಾಡನ ವಾದ್ಯವೆಂದು. ಒಂದು ಮುಖ್ಯವಾದ ವಾದ್ಯದ್ದು ಅಂದರೆ ಈ ಎರಡು ವಾದ್ಯಗಳನ್ನು ಕೈ ಮತ್ತು ಕಟ್ಟಿಗಳಿಂದ ಉಪಯೋಗಿಸಬಹುದು. ಇನ್ನು ವ್ಯತ್ಯಾಸಗಳೇನು? ಮೊದಲನೇದಾಗಿ ಚರ್ಮವನ್ನು ಜೋಡಿಸುವ ಹೆಣ್ಣುವರಿಗೆ ಕಾಣಿಕೊಂಡಿದ್ದೀರಿ, ಇದಕ್ಕೆ ಅದು ಬೇರೆ. ಈ ತಾಡನ ವಾದ್ಯದ ಕೊಳವು ಒಂದೇ ಮರದಿಂದ ಮಾಡಲ್ಪಟ್ಟಿದೆ. ವಾದ್ಯವನ್ನು ಮಾಡಲು ಮರ ಕಡಿಯಲು ಹೋಗುವ ಮುನ್ನ ಕೆಲವು ನಿಯಮಗಳನ್ನು ಪಾಲಿಸುತ್ತಾರೆ. ಪ್ರಾರ್ಥನೆ, ಬಲಿ ಮತ್ತು ಹೆಂಗಸರ ಸಂಪರ್ಕ ಇಲ್ಲದಿರುವುದು. ಕಾರಣ ಆ ಮರದಲ್ಲಿರುವ ಶಕ್ತಿ ಹೊರಗಡೆ ಹೋಗದಿರಲಿ ಎಂದು, ಮತ್ತು ಆ ಶಕ್ತಿ ಅವರು ಮಾಡುವ ವಾದ್ಯದಲ್ಲಿ ಬಂದು ತಂಗಿ ಒಳ್ಳೆಯ ನಾದ ಕೊಡಲಿ ಎಂದು. ಈ ವಾದ್ಯವನ್ನು ಮಾಡಿ ಮುಗಿಸುವ ಮುನ್ನ ಇದರ ಒಳಗಡೆ ಒಂದು ಸಣ್ಣ ಮರದ ಚೂರನ್ನು ಹಾಕುತ್ತಾರೆ. ಇದನ್ನು ಕೇಳಿ ಯಾತಕ್ಕೆ ಹಾಕ್ತಾರೆ ಅಂದರೆ ಅದರ ಹೃದಯ, ಅದು ನಮಗೆ ಹೇಗೆ ಹೃದಯ ಹೊಡ್ಕೊಳ್ಳುತ್ತೆ ಅದಿದ್ರೆ ಅದಕ್ಕೆ ಜೀವ ಇದೆ ಅಂತ, ಅದು ಬಹಳ ಮುಖ್ಯ. ಮತ್ತೊಂದು ಅವರಲ್ಲಿ ನಂಬಿಕೆ ಎಂದರೆ ಈ ವಾದ್ಯವು ಹೆಚ್ಚು ಜನರ ಕೈ ಬದಲಾಯಿಸಲು ಹೆದರುತ್ತಾರೆ. ಕಾರಣ ಅದರಲ್ಲಿರುವ ಶಕ್ತಿ ಅವರಿಗೆ ಕೆಟ್ಟದ್ದನ್ನು ಮಾಡುವುದೆಂದು. ಈಗ ಒಬ್ಬ ಡ್ರಮ್ ಅವನ ಹತ್ರ ಇದ್ರೆ ನಮ್ಮಲ್ಲಿ ಅವ್ರು ಕೇಳಿದ್ರು ಕೊಟ್ಟು ಅವನ ಬಾಡಿಗೆ ಕೇಳಿದಾಗ ಕೊಟ್ಟು ಅಂತೀವಿ, ಅದರಲ್ಲಿ ಅವ್ರು ಮಾಡೋದಿಲ್ಲ. ಯಾಕೆಂದರೆ ಅವ್ರಿಗೆ ಹೆದರಿಕೆ, ತಾವೇ ಉಪಯೋಗಿಸೋದು, ಅವ್ರಿಗೆ ಕೊಟ್ಟರೆ ಇವ್ರು ಅದರಲ್ಲಿರೋ ಶಕ್ತಿ ಇವ್ರಿಗೆ ಏನಾದರೂ ಕೆಟ್ಟದ್ದು ಮಾಡುತ್ತೆ ಅನ್ನೋದು ಅವ್ರಿಗೆ ಬಹಳ ಹೆದರಿಕೆ. ಅದರಲ್ಲೆಲ್ಲ ತುಂಬ ಅವರು ಈ ಥರ ನಿಯಮಗಳನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಈ ಜನರು ತಾಳನ ವಾದ್ಯವನ್ನು ನುಡಿಸುವಾಗ ಎರಡು ಅಥವಾ ಮೂರು ನಾಲ್ಕು ಲಯಗಳು ಒಟ್ಟಿಗೆ ನುಡಿಸುವಿಕೆ ಬಹಳ ಮೆಚ್ಚತಕ್ಕದ್ದು. ಇವರ ನುಡಿಸುವಿಕೆ ಮಾತಿನ ಧ್ವನಿಯನ್ನು ಹೋಲುವುದು, ಅದಕ್ಕಾಗಿಯೇ ಇವರ ಟಾಕಿಂಗ್ ಡ್ರಮ್ಸ್ ಎನ್ನುವುದು ಬಹಳ ಪ್ರಖ್ಯಾತಿ ಗಳಿಸಿದೆ.
ಈ ಜನಾಂಗದಲ್ಲಿ ಅಥವಾ ಕುಲದಲ್ಲಿ ಒಂದೊಂದು ಕುಲದವರಿಗೂ ಅವರದ್ದೇ ಆದ ಕಾಡನ ಲಯವಿದೆ. ಅದನ್ನು ತೋರಿಸ್ತೀನಿ ನಿಮಗೆ. ಅದನ್ನು ನುಡಿಸಿದರೆ ಅವರಿಗೆ ಗೊತ್ತು ಆ ಕುಲದಲ್ಲಿ ಏನೋ ಆಗಿದೆ ಎಂದು. ಮತ್ತೊಂದು ವಿಶೇಷವೆಂದರೆ ಕಾಡನ ವಾದನಗಳನ್ನು ಹೊಂದಿದಷ್ಟು ಅವರು ಶ್ರೀಮಂತರೆಂದು. ಈಗ ಈ ಗಮ್ಸ್ ಎಷ್ಟಿಟ್ಕೊಂಡಿದ್ರೆ ಅವನಷ್ಟು ಅವನ ಶ್ರೀಮಂತಿಕೆನ ತಿಳಿಸುತ್ತೆ. ನೃತ್ಯ ಮಾಡುವಾಗ ಮಾಡುವವನು ತಾಡನ ವಾದನವನ್ನು ಗಮನಿಸ್ತಾನೆ, ಹಾಡುವವರು ತಾಡನ ವಾದನವನ್ನು ಗಮನಿಸ್ತಾರೆ. ಅತಿ ಮುಖ್ಯವಾದದ್ದು ಇವಾಗ ನಿಮಗೆ ಇದ್ರ ಬಗ್ಗೆ ಒಂದಿಷ್ಟು ನಾದಗಳನ್ನು ತೋರಿಸ್ತೀನಿ. ಆಮೇಲೆ ಇದ್ರ ಬಗ್ಗೆ ಒಂದೊಂದು ಕಥೆ ಹೇಗೆ ಅವರಿಗೆ ಒಂದೊಂದು ಲಯಕ್ಕೂ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇದರಲ್ಲಿರುವ ನಾದ ನೋಡಿ, ಅದರಲ್ಲಿರೋ ನಾದ ಅದು. ಇದು ನಮ್ಮ ದೇಶದ ನಗಾರಿ, ಇದು ಅವರ ದೇಶದ ತಾಳದ ವಾದ್ಯ. ಇದಕ್ಕೆ ಬಾಕಿ ಸಿಂಬ ಅಥವಾ ಯೂನಿವರ್ಸಲ್ ಡ್ರಮ್ ಅಂತ ಹೇಳ್ತಾರೆ. ಇವಾಗ ಇದ್ರಲ್ಲಿ ಅವರಲ್ಲಿ ಏನು ಹೇಳ್ತಾರೆ, ಅವ್ರ ಭಾಷೆ ಏನಿರುತ್ತೆ ಅದೇ ಜತಿ. ನಮ್ಮಲ್ಲಿ ತದಿಗಿಣತೋ ತಕ್ಕಿಟ ತಕ್ಕಿಟ ಅದೆಲ್ಲ ಹೇಳಿದ್ರೆ ಅವರಲ್ಲಿ ಅವ್ರು ಏನು ಮಾತಾಡ್ತಾರೆ, ಉಚ್ಚಾರಣೆ ಏನು ಮಾಡ್ತಾರೆ ಅದೇ ಇದ್ರಲ್ಲಿ ಬರು. ಫಾರ್ ಎಕ್ಸಾಂಪಲ್, ಇದನ್ನು ಕೈಯಲ್ಲೂ ನುಡಿಸ್ಬೋದು, ಒಂದು ಕೈ ಒಂದು ಕೋಲಲ್ಲೂ ನುಡಿಸ್ಬೋದು, ಅಥವಾ ಎರಡು ಕೋಲಲ್ಲೂ ನುಡಿಸ್ಬೋದು. ಈಗ ಒಂದು ಜೊತೆ ಹೇಳ್ತೀನಿ, ಬಕಟ್ಟು ಬಕಟ್ಟು ಬಕ ಬಕಟ್ಟು ಬಕಟ್ಟು ಬಕ ಹೀಗೂ ನುಡಿಸ್ಬೋದು. ಅಲ್ಲಿ ಬಕಟ್ಟು ಬಕಟ್ಟು ಬಕ ಬಕಟ್ಟು ಬಕಟ್ಟು ಬಕ ಕಾಂಬಿನೇಷನ್ಸ್ ಮಾಡ್ತಿರ್ತಾರೆ. ಬಕ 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 ಬಕಟ್ಟು ಬಕಟ್ಟು ಬಕ ಬಕ ಹೀಗೆ ಮಾಡ್ತಿರುವಾಗ ಮಲ್ಟಿಪಲ್ ರಿದಮ್ಸ್. ಈಗ ಇದು ನುಡಿಸ್ತಾ ಇರ್ತೀನಿ ನಾನು, ಅವರು ಒಬ್ಬ ನಾನು ಡ್ರಮ್ಸ್ ತರಲಿಲ್ಲ, ಡಿಫ್ರೆಂಟ್ ಸೈಜ್ ಡ್ರಮ್ಸ್ ಇರುತ್ತೆ. ಒಬ್ಬ ಈ ಒನ್ ಟೂ ಒನ್ ಟೂ ಡ್ರಮ್ ಅಂತಾರೆ.
ಈಗ ಬಾತಿ ಸಿಂಹ ಅನ್ನೋದು ಹೇಗೆ ಬಂತು ಇದಕ್ಕೆ ವರ್ಡ್ ಶಬ್ದ ಅನ್ನೋದಕ್ಕೆ, ಒಂದ್ಸಲಿ ಎಲ್ಲರೂ ಸೇರಿದಂತೆ ಹಳ್ಳಿನಲ್ಲಿ ಅವರು ಒಂದು ಬಾಳೆ ತಂದು ಅದನ್ನು ಕಟ್ ಮಾಡಿಬಿಟ್ಟು ಒಂದು ದೊಡ್ಡ ಹಳ್ಳ ಮಾಡಿಬಿಟ್ಟು ಅದರಲ್ಲೆಲ್ಲ ತುಂಬಿಬಿಟ್ಟು ಅದ್ರ ಮೇಲೆ ಕುಣಿದ್ರಂತೆ. ಕುಣಿದ್ಬಿಟ್ಟು ಅದರಲ್ಲಿ ಉತ್ಪತ್ತಿ ಆಗಿದ್ದು ಬಿಯರ್, ಅದಕ್ಕೆ ಓಮಣ್ಣಿ ಅಂತ. ಅದನ್ನು ಕುಡಿದ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಬಾಕಿ ಸಿಂಬ ಬಾಕಿ ಸಿಂಬ ಬಾಕಿ ಸಿಂಬ
ತ್ರೀ ಆ್ಯಂಡ್ ಫೈವ್ಗೆ ಡಿಫರೆಂಟು ಅದು ಆಕ್ಸೆಂಟು ನಿಮ್ ನಿಮ್ಮ ಡಿಪೆಂಡ್ಸ್ ಅಪಾನ್ ಹೌ ಯು ವಾಂಟ್ ಟು ಪ್ಲೇ ಆ್ಯಂಡ್ ವಾಟ್ ಈಸ್ ಯುವರ್ ಮೂಡ್ ವೆನ್ ಯು ಫೀಲ್ ಲೈಕ್ ಪ್ಲೇಯಿಂಗ್ ಲೈಕ್ ದಟ್ ಯು ಕ್ಯಾನ್ ಪ್ಲೇ ನಿಮ್ಮ ಮೂಡ್ ಹೇಗಿರುತ್ತೋ ಅದ್ರ ಪ್ರಕಾರ ಯು ಕ್ಯಾನ್ ಪ್ಲೇ ದಟ್ ಹಾಗೇನೆ ಇನ್ನೊಂದು ಎಲ್ಲ ಡ್ರಾಮ್ಸು ಜಾಯಿನ್ ಮಾಡಿ ನುಡಿಸ್ತಾರೆ ಅದನ್ನು ನಮ್ಮ ಸುಧೀಂದ್ರ ಹೇಳಿದ್ರು ಪಳನಿ ಸುಬ್ರಹ್ಮಣ್ಯ ಪಳ್ಳೆ ಆ ರಿದಮ್ ನುಡಿಸೋರಂದೆ ಇಷ್ಟ ಅಲ್ಲ ಹೇಳಿದ್ನಲ್ಲ ಒಂದು ದೇಶದಿಂದ ಒಂದು ದೇಶಕ್ಕೆ ಹೇಗೆ ಜನ ಹೋಗಿ ಬಂದು ಮಾಡೋದ್ರಿಂದ ಅವರ ವಿದ್ಯಾಶಕ್ತಿ ಹೆಚ್ಚಿತು ಅಂತ ಆದರೆ ಆಗಿನ ಕಾಲದ ಪಳನಿ ಸುಬ್ರಹ್ಮಣ್ಯ ಪಳ್ಳೆಯನ್ನು ಆಫ್ರಿಕಾ ಹೋಗಿರಲಿಲ್ಲ ಆದರೂ ಹೇಗೆ ಅವರು ಈ ನಾದ ಅಲ್ಲಿ ಬಂತು ಅನ್ನೋದನ್ನು ಈಗ ಅದನ್ನು ಕೇಳೋರಂತೆ ಅದನ್ನು ಹೇಗೆ ಪಳನಿ ಸುಬ್ರಹ್ಮಣ್ಯ ಪಳ್ಳೆ ನುಡಿಸಿದ್ದಾರೆ ಅನ್ನೋದನ್ನು ಇದು ಎಕ್ಸೆಂಟ್ ಕೊಡೋದಿದು How it sounds when they play together? There are nearly four drums which join together. The bass drum starts as taka taka tadam taka taka tadam gutam taka taka tadam gutam taka taka tadam gutam taka taka tadim gutam taka taka tadim gutam. As and when the other three drums join and they come out together as takita takita tanga tanga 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 it goes on like this takita takita tanga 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 tanga The great Sri Palani Subramanya Pillai has come out with a beautiful korve or a solkatto in the same pattern. Though people lived so far apart, they could think alike. And so on. This is a beautiful correlation between these two rhythms. ಲೇಡಿ ಅವಳ ಹೆಸರು ಟೇಕಾರ ಅಂತ
ಅವಳು ಆ ರಿದಮನ್ನ ಲಯನ ತುಂಬ ಚೆನ್ನಾಗಿ ನುಡಿಸೋಳಂತೆ. ಅದಕ್ಕೆ ಆ ಹೆಸರಿಟ್ಬಿಟ್ಟು ಟೇಕ್ ಆರಾಧ ಅಂತ. ಅದಕ್ಕೆ ಟೇಕ್ ಆರಾಧ ಕರೆದು ಅದೇನು ಅಂದರೆ ಸೇವಾಂಡೆಗೆ ಕಟರೇಗ, ಸೇವಾಂಡೆಗೆ ಕಟರೇಗ ಅಂತ. ಅದೇ ಒಂದು ಹೆಸರು, ಅವಳೇ ಹೆಸರು ಇಟ್ಬಿಟ್ಟು ಆ ರಿದಮ್ ಹೆಸರು. ಆ ವಾಯ್ಸ್ ಹೇಗೆ ಬರುತ್ತೆ ಹಾಗೆ ಸೇವಾಂಡೆಗೆ ಕಟರೇಗ, ಸೇವಾಂಡೆಗೆ ಕಟರೇಗ. ಈ ಥರ ಅವರಲ್ಲಿ ಎಲ್ಲನೂ ಅಷ್ಟೇ, ಅವ್ರು ಯಾವ ಮಾತಾಡ್ತಾರೋ ಅದನ್ನು ಅದಕ್ಕೆ ತಕ್ಕಂತೆ ನಾದ ತಂದು ಅವ್ರ ನುಡಿಸುವಿಕೆ ಅವರಲ್ಲಿ. ಆಮೇಲೆ ಹೇಳಿದಾಗೆ ಅವರಲ್ಲಿ ಒಂದೊಂದೊಂದು ಟ್ರೈಬ್ ಇದೆ, ಆ ಟ್ರೈಬ್ಗೆಲ್ಲ ಒಂದೊಂದೊಂದೊಂದು ಲಯಗಳಿದೆ. ಅದನ್ನು ಎಲಿಫೆಂಟ್ ಟ್ರೈಬ್ ಅನ್ನೋರು ಅವ್ರನ್ನ ನುಡಿಸ್ಬಿಟ್ಟು ಎಲಿಫೆಂಟ್ ಹ್ಯಾಕ್ ಶಬ್ದ ಮಾಡ್ತಾರೆ, ಅದನ್ನೇ ಮಾಡ್ತಾರೆ. ಅದನ್ನ ನೀವು ಕೇಳ್ಬೋದು, ಅದು ನಮ್ಮ ಗುರುಗಳು ಮಾಡಿ ತೋರಿಸಿರೋದು ಅದೇ. ಆಮೇಲೆ ಕೌ ಹಸುವಿನ ಟ್ರೈಬು, ಅವ್ರು ಮಾಡುವಾಗ ಏನು ಮಾಡ್ತಾರೆ ಅದನ್ನು ನುಡಿಸಿಬಿಟ್ಟು ಅದು ಹೇಳಿ ಅದನ್ನು ಹಾಕಿದಾಗ ಆ ಜನಾಂಗ ಗೊತ್ತು, ಓಹೋ ಏನೋ ಕಷ್ಟದಲ್ಲಿದ್ದಾರೆ ಇವರು, ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋದು ಅವ್ರ ಬಂದು ನೀವು ಕೇಳ್ಬೋದು. ಅದು ಹೇಗೆ ಅಷ್ಟು ಜನಕ್ಕೆ ಕೇಳಿಸುತ್ತೆ ಅಂತ. ಆಗಿನ ಕಾಲದಲ್ಲಿ ಡ್ರಮ್ಮು ಕಾಲ ಮುಖಾಂತರನೇ ಅವರು ಒಬ್ರಿಗೊಬ್ಬರು ಸುದ್ದಿಗಳನ್ನ ಹರಡ್ತಿದ್ದಿದ್ದು. ಅಷ್ಟಷ್ಟು ದೂರದಲ್ಲಿ ಅಷ್ಟಷ್ಟು ದೂರದಲ್ಲಿ ನಿಂತೇ ಇರೋರು. ಈಗಲೂ ಹಳ್ಳಿಗಾಡಲ್ಲಿ ಎಲ್ಲಿ ಈ ಟೆಲಿಫೋನ್ ಅದೆಲ್ಲ ಸೌಕರ್ಯ ಇರೋ ಇವತ್ತಿಗೂ ಸಹಿತ ಆ ಥರ ಅವರಲ್ಲಿ ಮರದ ಮೇಲೆ ಎತ್ತರದ ಜಾಗದಲ್ಲಿ ನಿಂತಿರ್ತಾರೆ. ಆಗ ಅವ್ರೇನು ಹೇಳ್ತಾರೆ, ಇವಾಗ ಇನ್ನೊಂದು ಜನಗಳನ್ನು ಈಗ ನಾವು ಕರಿಬೇಕು ಕೆಲಸಕ್ಕೆ, ಯಾ ಎಲ್ಲರೂ ಹ್ಯಾಕ್ ಕರೀತಾರೆ. ಆಗ ಏನು ಮಾಡ್ತಾರೆ ಅವ್ರ ದೇಹ ದೇರ್ ಓನ್ ರಿದಮ್ ಕಾಲ್ಡ್ ಸಾಗಲಾಗಲ ಮಿಡ್ಡೆ ಗಲಮಿಡ್ಡೆ. ದೀಸ್ ಅವರ ಈ ಡ್ರಮ್ ಯಾಕೆ ಇದು ಅಷ್ಟು ನಾದ ಕೊಡುತ್ತೆ, ಅದರಿಂದ ಇದನ್ನೆಲ್ಲ ಹೊರಾಂಗಣದಲ್ಲೇ ಉಪಯೋಗಿಸೋದು. ಆ ಸಾಗಲಾಗಲ ಮಿಡ್ಡೆ ಗಲಮಿಡ್ಡೆ ಅನ್ನೋದನ್ನು ನುಡಿಸುವಾಗ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರಿಗೆ ಅದನ್ನು ಹೊಡಿತಾ ಹೋದಾಗ ಅವ್ರ ಜನ ಎಲ್ಲ ಓಹೋ ಇವತ್ತೇನೋ ರಸ್ತೆಯಲ್ಲಿ ಮರ ಬಿದ್ದಿರಬಹುದು ಅದನ್ನು ಎತ್ತೋಣ, ಈ ಥರ ಅವ್ರ ಜನಗಳೆಲ್ಲ ಬಂದು ಒಟ್ಟು ಅವರ ಒಗ್ಗಟ್ಟು ಅನ್ನೋದು ಇಷ್ಟಿದೆ ಅಷ್ಟು ಬಂದು ಬಂದು ಸಹಾಯ ಮಾಡ್ತಾರೆ. ಇವಾಗ ಇನ್ನೊಂದು ನಾನು ಕಡೆಗೆ ಬಂದಿದ್ದೀನಿ, ಇದರಲ್ಲಿ ಇವಾಗ ಕೆಲವು ಟ್ರೈಬ್ಗಳದ್ದು ಅದನ್ನು ಹಾಕಿ ತೋರಿಸ್ತೀವಿ. ಅದನ್ನು ನೀವು ಸ್ವಲ್ಪ ನಿಜವಾಗಿ ಕೇಳಬೇಕು ಅವರು ಬಾಯಲ್ಲಿ ಹ್ಯಾಕ್ ಶಬ್ದ ಬರುತ್ತೆ ನುಡಿಸ್ತಿರುವಾಗ ಅನ್ನೋದನ್ನ. ಎಲಿಫೆಂಟ್ ಟ್ರೈಬ್ ಸ್ವಲ್ಪ ಅಷ್ಟು ಸರಿ. ಇದು ನೆಕ್ಸ್ಟ್ ಟಾಪಿಕ್ ಈಗ ತೋರಿಸ್ತೆ. ಈಗ ಜನರಲ್ ಆಗಿ ಆಫ್ರಿಕಾನಲ್ಲಿ ಕಾಂಗೋ ಡ್ರಮ್ ಅನ್ನು ನೀವೆಲ್ಲ ಕೇಳಿರ್ಬೋದು, ಅದು ತುಂಬ ಹೆಚ್ಚುಕಾರಿಯಾಗಿದ್ದು. ಅದನ್ನು ಮಾತ್ರ ಅದನ್ನು ಬಾಯಲ್ಲಿ ಹೇಗೆ ಹೇಳ್ತಾರೆ ನುಡಿಸೋದು ಹೇಗೆ ಅದನ್ನೇ ಬಾಯಲ್ಲಿ ಹೇಗೆ ಹೇಳ್ತಾರೆ ಅನ್ನೋದನ್ನು ನಿಮ್ಗೆ ಸ್ವಲ್ಪ ಅದನ್ನು ಹಾಕಿ ತೋರಿಸ್ತೀನಿ. ಇದೆಲ್ಲ ಡ್ರಮ್ನಲ್ಲಿ ಬರುವಂತ ನಾದ. Thank you.
ಈಗ ಕಡೆಯದಾಗಿ ಅವರಲ್ಲಿ ಆಫ್ರಿಕನ್ ಈ ಡ್ರಮನ್ನ ಬಾಯಲ್ಲಿ ಹೇಳಿಕೊಂಡು ಹೇಗೆ ನುಡಿಸ್ತಾರೆ ಅನ್ನೋದು ನಮ್ಮ ಗುರುಗಳು ಮಾಡಿದ್ದಾರೆ. ಅದು ಲಾಸ್ಟ್ ಅದು ಇದಾಗುತ್ತೆ ನನ್ನ ನನ್ನ ಈ ಸೋದಾಹರಣ ಭಾಷಣ ಮುಗಿದು. ತಾವು ಈ ಸತ್ಯಕ್ಕೂ ಕೇಳಿದ ನಮ್ಮದು ಮತ್ತು ಅವಕಾಶ ಕೊಟ್ಟಂತ ಸುದೀರ್ಘವಾದ ಬಂದಿದೆ. Madam, thank you for the wonderful demonstration bringing out the similarities and dissimilarities between African and Indian films. Thank you so much. ಇದ್ರ ಬಗ್ಗೆ ಎರಡು ಮಾತಾಡಬೇಕು ಅಂತ ಡಾಕ್ಟರ್ ಆರ್ ಎನ್ ಶ್ರೀರಥ್ ಅವ್ರನ್ನ ಕೇಳ್ಕೊಳ್ತೀನಿ. ದಯವಿಟ್ಟು ಬರಬೇಕು ವೇದಿಕೆಗೆ. ಅವ್ರು ಬರೋ ಅಷ್ಟರಲ್ಲಿ ಅವರು ಪಳನಿ ಸುಬ್ರಹ್ಮಣ್ಯ ಪಿಡೆ ಬಗ್ಗೆ ಒಂದು ಮಾತು ಹೇಳಿದ್ರು. ಅವ್ರು ಕೋರ್ವೆ ನಾನಲ್ಲಿ ಪರ್ಪಸ್ಸಾಗೆ ಕಂಪ್ಲೀಟ್ ಮಾಡಲಿಲ್ಲ. ಅದರಲ್ಲಿ ಸೊಲ್ಕಟ್ನ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಟಕ್ ದೋ ದೇ ಲಿವ್ ಅಪಾರ್ಟ್ ದೇರ್ ಥಾಟ್ಸ್ ಆರ್ ಸೇಮ್. ಅವ್ರಿಗೂ ಇವ್ರಿಗೂ ಸಂಬಂಧನೇ ಇಲ್ಲ, ಅದೆಲ್ಲ ಬೇರೆ ವಿಷಯ. ಆದರೂ ಕೂಡ ಹೌ ಇಟ್ ಸೌಂಡೆಡ್ ಸಿಮಿಲರ್ ಟು ಮೀ. ವಿ ಹ್ಯಾವ್ ಬೀನ್ ಯೂಸಿಂಗ್ ದಿ ಗ್ರೇಟ್ ಮಾಸ್ಟರ್ಸ್ ಸೊಲ್ಕಟ್ಟು ಇನ್ ಮೋಸ್ಟ್ ಆಫ್ ಅವರ್ ಕಾನ್ಸರ್ಟ್. ತಕ್ ತಕ್ ತಕ್ಕ ದಿನ್ನೆ ತಕ್ಕ ಜೋ ತರಿಕಿಡದಕ್ಕೆ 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 ತಕ್ಕ ತಕ್ಕ ತತಾಂಗ ತ ತರಿಕಿಡದಕ್ಕೆ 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 ತಕ್ಕ ತಕ್ಕ ತತಾಂಗ ತ ತರಿಕಿಡದಕ್ಕೆ ತರಿಕಿಡದಕ್ಕೆ ತಕ್ಕ ತತಾಂಗ ತ ತರಿಕಿಡದಕ್ಕೆ ತರಿಕಿಡದಕ್ಕೆ ತಕ್ಕ ತಕ್ಕ ತತಾಂಗ ತ ತಕ್ಕ ತಕ್ಕ ತತಾಂಗ ತ ತಕ್ಕ ತಕ್ಕ ತತಾಂಗ ತ ತಕ್ಕ ತತಾಂಗ ತ ತಕ್ಕ ತತಾಂಗ ತ ತತಾಂಗ ತ ತತಾಂಗ ತ ತತಾಂಗ ತ. ಇದನ್ನ ಆಕ್ಚುಲಿ ಮೂರು ಸತಿ ನೋಡಿಸ್ತಾರೆ, ನಾನು ಒಂದು ಸತಿ ಮಾತ್ರ ಹೇಳ್ತಿದ್ದೀನಿ. ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಅಷ್ಟನ್ನು ಮಾಡೋಕ್ಕಾಗಿಲ್ಲ. This was the great master's piece which very much resembles what the madam showed. Bani madam. ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ಇದೊಂದು ತುಂಬ ಅವಿಸ್ಮರಣೀಯವಾದಂತಹ ಒಂದು ಡೆಮಾನ್ಸ್ಟ್ರೇಷನ್ ಆಗಿತ್ತು. ನನಗೆ ಒಂದು ಅನಿಸಿದ್ದೇನು ಅಂದರೆ ಅವ್ರು ಎಲ್ಲ ವಾದ್ಯಗಳನ್ನು ಇಟ್ಟು ನಾನು ಈ ಮೃದಂಗಗಳು ತುಂಬ ಜನ ಇದ್ರೆ ಅವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತೀವಿ. ಟೈಮ್ ಫ್ಯಾಕ್ಟರ್ ಸ್ವಲ್ಪ ಇದು ಪರ್ಮಿಟ್ ಮಾಡಿಲ್ಲ. ಆದರೆ ನನಗೆ ಅನಿಸಿದ್ದು ಒನ್ ಅವರ್ ಒಂದೂವರೆ ಗಂಟೆ ಕಾಲ ಈ ಡೆಮಾನ್ಸ್ಟ್ರೇಷನ್ ಮಾಡ್ಬೋದಾಗಿತ್ತು. ನಿಜಕ್ಕೂ ಎಲ್ಲ ಹುಡುಗರಿಗೂ ಅನುಕೂಲವಾಗ್ತಾ ಇತ್ತು ಅಂತ ಅನಿಸುತ್ತೆ. ಅನುಷ್ಯ ಕುಲಕರ್ಣಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನೊಂದು ಮಾತಿಲ್ಲ. ಅವರೆಲ್ಲ ಯಾವ ಇದು ಅಬ್ರಾಡ್ನಲ್ಲಿರುವಂಥ ವಾದ್ಯಗಳ ಬಗ್ಗೆ ಎಲ್ಲ ಅವ್ರು ಕತ್ತಲ ಮಲಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಯಾವುದನ್ನು ಕೇಳಿ ಅದನ್ನು ತೋರಿಸ್ತಾರೆ. ಅವರ ನಿಜಕ್ಕೂ ಅವರು ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಸಾಧನೆ ಮಾಡಿದ್ದಾರೆ. ಅದನ್ನು ನಾವು ನಿಜವಾಗ್ಲೂ ಒಂದು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅವರು ಇಷ್ಟು ಮಟ್ಟಿಗೆ ಸಾಧನೆ ಮಾಡಿರೋದು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಆ ಡ್ರಮ್ಗಳನ್ನು ನೋಡಿ ನಮ್ಗೆ ಮೈಸೂರಲ್ಲಿ ಅನೌನ್ಸ್ ಮಾಡೋಣ ಅಂತ ಆಸೆ ಆಗುತ್ತೆ. ಆದರೆ ಆ ಡ್ರಮ್ ತರೋದಕ್ಕೆ ಕಷ್ಟವಲ್ಲ ಅದು ನಮಗೆ. ಒಂದ್ಸಲ ಅದನ್ನು ಮೈಸೂರಲ್ಲಿ ಅರೇಂಜ್ ಮಾಡಬೇಕು. ಎಲ್ಲ ಡ್ರಮನ್ನು ತಂದು ಅವರು ನಮಗೆ ತೋರಿಸ್ಕೊಡ್ಬೇಕು ಅಂತ. ಅವ್ರ ಮನೆಗೆ ಬರ್ತೀನಿ, ನಾನು ಹೇಳ್ತಾನೇ ಇದ್ದೀನಿ, ಹೋಗ್ತಾನೇ ಇದ್ದೀನಿ, ಇನ್ನೂ ಆಗ್ತಾ ಇಲ್ಲ. ಒಂದ್ಸಲ ಅವ್ರ ಮನೆಗೆ ಹೋಗಿ ಎಲ್ಲಾನು ಒಂದ್ಸಲಿ ನೋಡಬೇಕು ಅಂತ ಆಸೆ ಇದೆ. ನಿಜಕ್ಕೆ ಅವರಿಗೆ ನನಗೆ ಈ ಅವಕಾಶ ಮಾಡಿಕೊಟ್ಟಂಥ ಸುಧೀಂದ್ರ ಅವ್ರಿಗೂ ಅನ್ಸಿ ಅವ್ರಿಗೂ ಮತ್ತು ಇಲ್ಲಿ ನೆರೆದಿರೋ ಎಲ್ಲರಿಗೂ ಧ್ವಂಸಗಳು ನಮಸ್ಕಾರ. ನಮ್ಮ ಕಾಲೇಜಿನ ಪರವಾಗಿ ಅವರಿಗೆ ಶಾಲ್ ಹೊದಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಅವಧಾನಿ ಸರ್ ದಯವಿಟ್ಟು ಬರಬೇಕು. ನನಗೆ ನಗಾರಿ ಕೊಟ್ಟಂಥ ಶಿವುಗೆ ನಾನು ತುಂಬ ಕೃತಜ್ಞಳಾಗಿದ್ದೀನಿ. ಒಂದೇ ಒಂದು ವಿಷಯ ಅವ್ರ ಬಗ್ಗೆ ಇನ್ನೂ ಒಂದ್ಸತಿ ಹೇಳ್ತೀನಿ. ಆವಾಗಲೇ ಹೇಳಿದೆ, ಸ್ವಲ್ಪ ಗಲಾಟೆ ಇತ್ತು. ಅವ್ರ ಮನೆಗೆ ಯಾರು ಬೇಕಾದ್ರೂ ಹೋಗ್ಬೋದು, ಫೋನ್ ಮಾಡಿ. ಅಫ್ಕೋರ್ಸ್ ಸುಮಾರು 500-500 ಹೆಚ್ಚು ವರ್ಲ್ಡ್ ಇನ್ಸ್ಟ್ರೂಮೆಂಟ್ಸ್, ಮೇ ಬಿ ಪರ್ಕಷನ್, ಮೇ ಬಿ ನಾನ್ ಪರ್ಕಷನ್, ಅದನ್ನೆಲ್ಲ ಒಂದು ದೊಡ್ಡ ಎಸಿ ರೂಮ್ನಲ್ಲಿ ಕಾಪಾಡ್ಕೊಂಬಂದಿದ್ದಾರೆ. ಅದನ್ನು ನೋಡೋಕ್ಕೆ ತುಂಬ ಸಂತೋಷ ಆಗುತ್ತೆ. ಇಲ್ಲಿರೋ ಯಾರು ಬೇಕಾದ್ರೂ ಹೋಗ್ಬೋದು, ನಿಮ್ಮ ಫ್ರೆಂಡ್ಸ್ಗೂ ಹೇಳ್ಬೋದು. ದೇ ವಿಲ್ ಬಿ ವೆರಿ ಹ್ಯಾಪಿ ಟು ಶೋ ಯು ದೋಸ್ ಇನ್ಸ್ಟ್ರೂಮೆಂಟ್ಸ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಒನ್ಸ್ ಅಗೇನ್ ಫಾರ್ ದಿಸ್ ವಂಡರ್ಫುಲ್ ಡೆಮಾನ್ಸ್ಟ್ರೇಷನ್. ಥ್ಯಾಂಕ್ ಯು. ಮೇ ಇನ್ವೈಟ್ ಶ್ರೀಮತಿ ಸುಗುಣ ಪುರುಷೋತ್ತಮ್ ಮೇಡಮ್ ಓವರ್ ಟು ದಿ ಸ್ಟೇಜ್.